ಆಗಿಯಾದು ಎತ್ತೋದು ಹಿಡಿಯೋದು ಮಕ್ಕಳ ಮಣ್ಣು. ಆಮೇಲೆ ಈಗ ಒಂದು ಗಂಟೆ ಗಂಟ ಮಾಡ್ಕೊಂಡಿರ್ತೀವಿ ಸ್ವಾಮಿ, ಒಂದು ಗಂಟೆಗೆ ಬಿಟ್ಬಿಡ್ತಾರೆ ಊಟಕ್ಕೆ. ಬೆಳಿಗ್ಗೆ ನಾವು ಊಟ ಮಾಡಿರ್ತೀವಿ, ಆಮೇಲೆ ಊಟ ಮಾಡಿಬಿಟ್ಟು ಹೋಗಿ ಮೇವು ಕೊಯ್ಕೊಂಡು ಹಸುಗಳು ಮೆಸ್ಕೊಂಡು ನೀರು ಕುಡಿಸಿ ಇದೊಂದು ಗಂಟೆಗೆ ಬರ್ತೀವಿ. ಬೆಳಿಗ್ಗೆ ಹುಲ್ಲು ಮೇವು ಕಳೆ ಕಲ್ಪು ಆದಾಯದ ಮಳೆ ಇಲ್ಲ ಸ್ವಾಮಿ. ಹೌದಾ? ಹೆಂಗೆ ಸಿಕ್ತು ನಿಮಗೆ ಕೆಲಸ? ಕೂಲಿ ಕೆಲಸ ಸಿಕ್ತು. ನಮ್ಮ ಪಂಚಾಯತಿ ನಾಲ್ಕು ಪರ್ಸೆಂಟ್ ಇದು ಅವರು ಕೊಟ್ಟರು. ಕಾಗು ಮಾಡಿ ದುಡ್ಡು ಗಿಡ್ಡು ಕೊಡಬೇಕಾ? ಇಲ್ಲ ಸ್ವಾಮಿ, ಏನಿಲ್ಲ. ಯಾರಾದರೂ ನಿಮ್ಮ ಬಗ್ಗೆ ಶಿಫಾರಸು ಮಾಡಬೇಕಾ? ಪ್ರೆಸಿಡೆಂಟ್ ಮೆಂಬರ್ಗಳು ಅವ್ರು ಸ್ವಾಮಿ, ಅವರೇ ಬಂದು ನಿಮ್ಮನ್ನು ಹುಡುಕೊಂಡು ನಿಮಗೆ ಈ ಕೆಲಸ ಕೊಟ್ಟರೆ ನೀವು ನಾವೇ ಕೇಳ್ತೀವಿ ಸ್ವಾಮಿ, ಹಿಂಗೆ ಕೆಲಸ ಕೊಡಿ ಅಂತ. ಇವಾಗ ಏನು ತೊಂದರೆ ಇಲ್ಲ ಸ್ವಾಮಿ. ಇವಾಗ ಮೂರು ಕೆಲಸದಲ್ಲಿ ನಿಮ್ಮನ್ನ ಜನ ಏನಾದ್ರು ನೋಡಿ ಏನು ಮಾಡೋದು ತಿರಸ್ಕಾರ ಮಾಡೋದು? ಸ್ವಲ್ಪ ತಿರಸ್ಕಾರ ಮಾಡ್ತಾರೆ ಸ್ವಾಮಿ, ನಾನೇನು ಕಿವಿ ಕರ್ಕೊಳ್ಳ. ಏನಂತ ತಿರಸ್ಕಾರ ಮಾಡ್ತಾರೆ? ಆ ದೇವರು ಈ ದೇವರು ಆ ಜೈಲಂತ ಈ ಕರ್ನಾಲಿದೆ ಆ ಮಿನಿಸ್ಟ್ರು ಈ ಮಿನಿಸ್ಟ್ರು ಹಂಗ ಹಿಂಗ ಅಂದ್ಬಿಟ್ಟು ತಿರಸ್ಕಾರ ಮಾಡ್ತಾರೆ. ನಿಮಗೆ ಮೆಂಟಲ್ ತೊಂದರೆ ಇದೆ ಅಂತ ತಿರಸ್ಕಾರ ಮಾಡ್ತಾರ? ಹ್ಞೂ ಸ್ವಾಮಿ, ಪೊಲೀಸರು 5,000 ಜನ ಅವರ ಅವರು ರೌಡಿ ಗ್ಯಾಂಗ್ ಇವರವರ ಪೊಲೀಸರು 5,000 ಜನ ಅವರ ಅವ್ರು ಅಲ್ಲಿ ಅರೆಸ್ಟ್ ಮಾಡ್ಬಿಡ್ತಾರೆ, ಇವ್ರು ತಕೋ ಮುಚ್ಚಿಬಿಡ್ತಾರ, ಅವ್ರು ಇದು ಮಾಡ್ಬಿಡ್ತಾರ, ಅವ್ರು ಕಡ್ದಿಡ್ತಾರ, ಇವ್ರು ನರ್ಕೊಡು ಹಿಂಗೆ ಗೇಲಿ ಮಾಡ್ತಾರೆ. ಹಿಂಗೆ ಯಾರು ಮಾಡೋದು? ಆ ಕೂಲಿ ಕೆಲಸ ಮಾಡೋರು ಸ್ವಾಮಿ. ನಂಗೆ ಕೂಡ ಆಳ್ಬಿಡು ತೊಂದರೆ ಮಾಡ್ತಾರೆ. ಎಲ್ಲ ಕಂಪ್ಲೀಟ್ ಆಗ್ತದೆ ಸ್ವಾಮಿ. ಇವಾಗ ಏನು ಭಯ ಇದ್ರ ಬಗ್ಗೆ ನೀವು ಯಾರ ಹತ್ರ ಹೇಳಿಲ್ವಾ? ಹೇಳಿದ್ರೆ ಯಾರೂ ಕಿವಿಗೆ ಹಾಕೊಂಡಿಲ್ಲ ಸ್ವಾಮಿ. ಯಾರು ಕಿವಿಗೆ ಹಾಕೊಂಡು ಯಾರು ನಿಮ್ಮನ್ನೇ ನೋಡಿ ಯಾಕೆ ಗೇಲಿ ಮಾಡ್ತಾರೆ ಅವರು? ಏನೋ ಅವ್ರಕ್ಕ ನನ್ನ ಮೇಲೆ ಅಷ್ಟು ಆಟವೋ ಇಲ್ಲಕ್ಕೆ ಸ್ವಾಮಿ. ಅವರು ಗೇಲಿ ಮಾಡ್ತಾರ ಇಲ್ಲ ಗೇಲಿ ಮಾಡದೇ ಇರೋರು ಕಣ್ಣಿಗೆ ಕಾಣದೇ ಇರೋ ಜನ ಕಿವಿನಲ್ಲಿ ಮಾತಾಡ್ತಾರ? ಗೇಲಿ ಮಾಡ್ತಾರ ಸ್ವಾಮಿ ಕಿವಿನಲ್ಲಿ ನಿಮ್ಮ ಎದುರುಗಡೆನೆ. ಅವಾಗ ನೀವು ಹೇಳಲ್ವಾ ಸುಮ್ಮನೆ ಇರಪ್ಪ ನೀನು ಅಂತ? ಸುಮ್ಮನೆ ಇರೋಂದ್ರೆ ಇರಲ್ಲ ಸ್ವಾಮಿ. ಹೌದಾ? ನಿಮ್ಮ ಮನೆಯವ್ರು ಹೋಗಿ ಹೇಳ್ತೀರಾ? ನಿಮ್ಮ ಮನೆಯವರು ಹೋಗಿ ಹೇಳ್ತೀರಾ? ಇದು ವಿಷಯ ಹೇಳಲ್ಲ ಸ್ವಾಮಿ. ಹೇಳಿದ್ರೆ ಹೆಂಗಸರು ಗಲಾಟ್ ಮಾಡುತ್ತಾರ? ಹೌದಾ? ಹೇಳಲ್ಲ ಸ್ವಾಮಿ. ಹೆಂಗಸರು ತೊಂದರೆ ಇಲ್ಲ ಸ್ವಾಮಿ. ನಿಮಗೆ ಕೆಲಸ ಮಾಡಕ್ ಆಗುತ್ತಾ? ಹಾ ಆಯ್ತು ಸರ್, ಆಯ್ತು ಸ್ವಾಮಿ. ಆಗ್ಯಾಕ ತುಂಬಾ ಎಷ್ಟೊತ್ತು ಹೋಗ್ಬೇಕು ಕೆಲಸಕ್ಕೆ? ಸ್ವಾಮಿ 3 ಗಂಟೆ 4 ಗಂಟೆ ಮಾಡ್ತೀನಿ. ಆಮೇಲೆ ಆಮೇಲೆ ಸಾಕಾರ ಹುಲ್ಲು ಮೇವು ಜೊಳಕಡ್ಡಿ ಅದು ಇದು ಸರಿ. Thank you.